आप देख रहे हैं बीजापुर इन्फो, मैं आपके साथ जाफर कलाबगी। पूर्व मंत्री अप्पू पटेल शेट्टी ने आज बीजापुर में मीडिया से बात करते हुए कहा कि मैं बीजेपी राज्य अध्यक्ष पद के लिए योग्य दावेदार हूं। अगर पार्टी मुझ जैसे सामान्य कार्यकर्ता को राज्य अध्यक्ष बनाती है तो यह एक ऐतिहासिक फैसला होगा। बीजापुर MLA बसनगौड़ा पाटिल यतनाड़ के येडियुरप्पा के बाद खुद को राज्य के डायनामिक लीडर बताने और राज्य अध्यक्ष पद पर दावेदारी पेश करने की बात पर अप्पू पटेल शेट्टी ने कहा कि पार्टी में कोई हीरो नहीं, पार्टी ही हीरो है। यतनाड़ को राज्य अध्यक्ष बनाने पर पार्टी छोड़ने के सवाल पर इन्होंने कहा कि यतनाड़ को राष्ट्रीय अध्यक्ष बनाएंगे तो भी पार्टी नहीं छोड़ूंगा। देखिए वैयक्तिक अभिप्राय अंदरे पक्ष वर्ष प्रामाणिकवागि केलस माडिदिनि, एष्टु वर्षदिंदिदिनि, ಎಷ್ಟು ಪಕ್ಷಕ್ಕಾಗಿ ನಾವು ಸಂಘಟನೆಗೆ ಅನುಕೂಲ ಆಗಂಗೆ ಮಾತನಾಡಿದ್ದೀನಿ ವರ್ತನೆ ಮಾಡಿದ್ದೀನಿ, ಆ ಅದರ ಮೇಲೆ ಇವತ್ತು ರಾಜ್ಯಾಧ್ಯಕ್ಷ ಆಕಾಂಕ್ಷಿಗಳು ಇವತ್ತು ಉತ್ತಮ ಹೆಸರುಗಳನ್ನು ತೇಲಿಸಬಹುದು. ನಾನಂತರೂ ರಾಜ್ಯಾಧ್ಯಕ್ಷ ಅವರು ಹಂಗೆ ತಿಳ್ಕೊಂಡಾರ, ಅವರು ತಾವು ನಾನೇ ಎತ್ತರದ ದಂಡಗೆ ಇದ್ದೀನಿ, ಹಿಂಗಾಗಿ ನನ್ನಷ್ಟು ಎತ್ತರದ ಆಡಿಸಿ ಯಾರು ಇಲ್ಲ ಉತ್ತರ ಕರ್ನಾಟಕದಾಗ ಹಿಂಗೆ ತಿಳ್ಕೊಂಡಾರ. ಆದ್ರೆ ಉತ್ತರ ಕರ್ನಾಟಕ ಸಾಕಷ್ಟು ಇವ್ರಿಗೆ ಹಿರಿಯರು ಅದಾರ, ಮತ್ತು ಇವರು ಸಮನಾಗಿದ್ದಂಥವ್ರು ಅದರ ಇದಕ್ಕಿಂತ ಹೆಚ್ಚಿದ್ದವ್ರು ಅದಾರ, ಇಲ್ಲನಂಗಿಲ್ಲ. ಅವ್ರು ಪ್ರಯತ್ನ ಮಾಡತ್ತಾರ ಮಾಡೋಲೆಕ್ಕ, ಅವ್ರು ತಮ್ಮ ಪೂರ್ತಿ ತಾವು ನಾನು ಡೈನಾಮಿಕ್ ಅದು ಇದು ಹೇಳ್ಕೊಂಡ್ರೆ ಅವ್ರಿಗೆ ಅನಿಸಿರ್ಬೇಕು ನಾನು ಡೈನಾಮಿಕ್ ಅದೀನಿ, ನಾನು ಭಾಳ ಇದು ಅದೀನಿ ಅಂತ. ಇದ್ರ ಇರ್ಬೋದು ಅವ್ರ ಪೂರ್ತಿ ಅವರು, ಆದ್ರೆ ನಮಗೇನು ಕಾರ್ಯಕರ್ತರಿಗೆ ಯಾರು ಡೈನಾಮಿಕ್ಕು ಯಾರು ಹೀರೋ ಅನ್ನುವಂಥದ್ದಿಲ್ಲ. ನಾವು ಪಕ್ಷ ನಂಬ್ಕೊಂಡು ಹೋಗುವಂಥವ್ರು, ಪಕ್ಷನೇ ನಮಗೆ ಹೀರೋ, ಪಕ್ಷನೇ ನಮಗೆ ಎಲ್ಲ. ಆದ್ರೆ ವ್ಯಕ್ತಿಗತವಾಗಿ ನಾವು ಯಾರನ್ನೂ ಇದು ಮಾಡಕ್ಕೆ ಹೋಗಕ್ಕೆ ಹೋಗಲ್ಲ. ಬಿಜೆಪಿ ನಾನು ಯತ್ನಾಳ್ ರಾಷ್ಟ್ರೀಯ ಅಧ್ಯಕ್ಷ ಆದರೂ ಬಿಡಂಗಿಲ್ಲ, ರಾಜ್ಯ ಅಧ್ಯಕ್ಷ ಇಲ್ಲ ರಾಷ್ಟ್ರೀಯ ಅಧ್ಯಕ್ಷ ಆದರೂ ನಾನು ಬಿಡಂಗಿಲ್ಲ. ಯಾಕಂದ್ರೆ ನಾನು ಯಾಕೆ ಬಿಡಬೇಕು ಸರ್, ಬಿಟ್ಟು ಹೋಗೋರೇ ರಗಡ್ ಮಂದಿ ಬಂದು ಹೋಗೋರೇ ರಗಡ್ ಮಂದಿ ಅದಾರ. ನಾನಂತೂ ಇಷ್ಟು ವರ್ಷ ಬಿಟ್ಟಿಲ್ಲ, ಇನ್ನು ಮುಂದಾದರೂ ನಾನು ಹೇಳಿ ರಾಜಕಾರಣ ನಾನು ಮುಗಿಯೋವರೆಗೆ ವಿಷಯಕ್ಕೆ ಪಕ್ಷ ರಾಜಕಾರಣ ಮಾಡಿದ್ರೆ ಬಿಜೆಪಿ ಬಿಟ್ಟು ಮತ್ತು ಬೇರೆ ಪಕ್ಷಕ್ಕೆ ರಾಜಕಾರಣ ಮಾಡಕ್ಕೆ ಹೋಗಲ್ಲ. ಅವಕಾಶ ಸಿಕ್ಕರೆ ಏನು ಮಾಡ್ತೀರಿ? ಅವಕಾಶ ಸಿಕ್ಕರೆ ನಾನು ಸ್ವೀಕಾರ ಮಾಡ್ತೀನಿ. ಏ ಕೊಟ್ಟರೆ ನಾನೇನು ಖುಷಿ, ಇದಕ್ಕಿಂತ ಖುಷಿ ಯಾರು ಪಡ್ತಾರೆ ಹೇಳ್ರಿ? ಇಡೀದು ಇತಿಹಾಸ ಹೋಗ್ತದೆ. ಯಾಕಂದ್ರೆ ಒಬ್ಬರು ಅಪೇಕ್ಷೆ ಪಡಲಾರ್ದವನಿಗೆ ಸಾಮಾನ್ಯ ಕಾರ್ಯಕರ್ತರು ಕೂಡ ರಾಜ್ಯ ಅಧ್ಯಕ್ಷ ಮಾಡಿದ್ರೆ ಇದು ಭಾರತೀಯ ಜನತಾ ಪಕ್ಷ ಇದೊಂದು ಭಾಳ ದೊಡ್ಡ ಇತಿಹಾಸ ಆಗಿ ಹೋಗ್ತದೆ. ಕೊಡ್ರಿ ಅಂತ ಯಾರು ಕೇಳಿಲ್ಲ? ನಾನು ಕೇಳಂಗೂ ಕೇಳಿಲ್ಲ ಸರ್, ಯಾಕಂದ್ರೆ ನಮ್ಮ ಪಾರ್ಟಿ ಒಳಗೆ ಕೇಳೋದವ್ರಿಗಿಂತ ಗುರುತಿಸಿಕೊಡುವಂಥ ಪಕ್ಷ ಇದು ನಮ್ಮದು. ಟಾವೆಲ್ ಹೋಗದಾರೆ, ಟೆಪಿಗೆ ಹಾಕೊಂಡು ಟೆಪಿಗೆ ಹೋಗದಾರ, ಪಟಗ ಹಾಕೊಂಡು ಪಟಗ ಹೋಗದಾರ. ಆದರೆ ಈ ಟಾವೆಲ್ ಹೋಗಿ ಹಾಕಿದ್ದೀನಿ, ಬಸ್ ಸೀಟು ಅಲ್ಲ, ರೈಲ್ವೆದು ಸೀಟಲ್ಲಿ ಇದು ಇದು ಪಾರ್ಟಿ ಟಿಕೆಟ್. ಅದು ಯಾರಿಗೆ ಅರ್ಹತೆ ಇರ್ತದೆ, ಯಾರಿಗೆ ಕೆಪಾಸಿಟಿ ಇರ್ತದೆ, ಅವ್ರಿಗೆ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತಾರೆ. ಲೈಕ್ ಕೀಜಿಯೇ, ಶೇರ್ ಕೀಜಿಯೇ, ಸಬ್ಸ್ಕ್ರೈಬ್ ಕೀಜಿಯೇ ಬಿಜಾಪುರ್ ಇನ್ಫೋ ಚಾನೆಲ್ ಕೋ, ಬೆಲ್ ಐಕಾನ್ ದಬಾನಾ ನಾ ಭೂಲಿಯೇಗಾ. ಧನ್ಯವಾದ.